ಇನ್ಕ್ಯುಬೇಷನ್ ಅಂತ ಹೇಳ್ತದೆ, ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತದೆ. ಏನಂದ್ರೆ ಇನ್ಕ್ಯುಬೇಷನ್ ಪೀರಿಯಡ್, ಈಗ ಒಬ್ಬ ಹೆಲ್ತಿ ಪರ್ಸನ್ ಒಂದು ಇನ್ಫೆಕ್ಟೆಡ್ ಪರ್ಸನ್ ಹತ್ರ ಹೋಗ್ತಾನೆ, ಆಗ ಅವನಿಗೆ ಇನ್ಫೆಕ್ಷನ್ ಬರುತ್ತೆ ಡೈರೆಕ್ಟ್ ಕಾಂಟ್ಯಾಕ್ಟಿಂದ. ಒಂದು ಇನ್ಫೆಕ್ಷನ್ ಯೂಶ್ವಲಿ ಕಣ್ಣಿನಿಂದ, ಮೂಗಿನಿಂದ ಅಥವಾ ಬಾಯಿಂದ ಹೋಗ್ಬೋದು. ಹಾಗೆ ಆ ವೈರಸ್ಸು, ಕೊರೋನಾ ವೈರಸ್ಸು ಬಾಡಿದು ಎಂಟ್ರಿ ತಗೊಂಡ್ಮೇಲೆ ನೆಕ್ಸ್ಟ್ ಅದು ಸಿಂಪ್ಟಮ್ ಬರಲಿಕ್ಕೆ, ಆ ವ್ಯಕ್ತಿಗೆ ಹೊಸದಾಗಿ ಇನ್ಫೆಕ್ಟ್ ಆಗಿರ್ತಾನಲ್ಲ ಆ ವ್ಯಕ್ತಿಗೆ ಸಿಂಪ್ಟಮ್ ಬರಲಿಕ್ಕೆ ಒಂದು 5 ರಿಂದ 14 ಡೇಸ್ ಟೈಮ್ ಬೇಕಾಗ್ಬೋದು. ಈ ಇನ್ಫೆಕ್ಟ್ ಆಗಿದ ಟೈಮಿಂದ ಮತ್ತು ಸಿಂಪ್ಟಮ್ ಅಂದರೆ ಫೀವರು, ಡ್ರೈ ಕಾಫ್ ಬರುತ್ತಲ್ಲ, ಆ ಟೈಮ್ನ ಮಧ್ಯದ ಒಂದು ಡ್ಯೂರೇಷನ್ಗೆ ನಾವು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೇವೆ. ಇದೇನಕ್ಕೆ ಇಂಪಾರ್ಟೆಂಟ್ ಅಂದರೆ, ಈ ಟೈಮಲ್ಲಿ ವ್ಯಕ್ತಿಯು ತನ್ನ ವೈರಸ್ ಒಳಗಡೆ ಇರುತ್ತೆ, ಅದು ಮಲ್ಟಿಪ್ಲೈ ಆಗ್ತಾ ಇರುತ್ತೆ, ಬಟ್ ಸಿಂಪ್ಟಮ್ ಇರಲ್ಲ. ಬಟ್ ಈ ಪೀರಿಯಡಲ್ಲಿ ಆ ವ್ಯಕ್ತಿಯಿಂದ, ಸಿಂಪ್ಟಮ್ ಇಲ್ಲದ ವ್ಯಕ್ತಿಯಿಂದ ಕೂಡ ಇನ್ನೊಬ್ಬರಿಗೆ ಇನ್ಫೆಕ್ಷನ್ ಹರಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಇದು ಇನ್ಕ್ಯುಬೇಷನ್ ಪೀರಿಯಡ್ಸು ತುಂಬ ಇಂಪಾರ್ಟೆಂಟ್.